Welcome back to another video. So several months later, back with another video. ಬೈಕ್ ಡಿಫ್ರೆಂಟಾಗಿ ಕಾಣಿಸ್ತಾ ಇರುತ್ತೆ, ಡಿಫ್ರೆಂಟಾಗಿ ಕೇಳಿಸ್ತಾ ಇರುತ್ತೆ, ಹೇಳೋದೇ ಬೇಡ. ಸೊ ಐ ಶುಡ್ ಬಿ ಬಿಟ್ ಲೌಡರ್ ಐ ಗೆಸ್ ಫ್ರಮ್ ನೌ ಆನ್. Crazy. So the reason not being regular is there is a guest in our house. ಯಾರು ಏನು ಎಂತ ಅಂತ ಪ್ರಾಬಬ್ಲಿ ನೆಕ್ಸ್ಟ್ ವಿಡಿಯೋಲಿ ರಿವೀಲ್ ಮಾಡ್ತೀನಿ. ಸೊ ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೇನೆ, ದಿಸ್ ವಿಲ್ ಬಿ ಎ ಶಾರ್ಟ್ ವಿಡಿಯೋ ಆಫ್ ಮೈ ಬೈಕ್. ಈ ಕ್ಯಾಬಲ್ಲಿ ಏನೇನಾಗಿದೆ, ಏನೇನು ಮಾಡಿಸಿದ್ವಿ, ಹೌ ಇಸ್ ದ ಬೈಕ್ ಪರ್ಫಾರ್ಮಿಂಗ್, ಹೌ ಇಸ್ ದ ಬೈಕ್ ಲುಕ್ಕಿಂಗ್, ಹೌ ಇಸ್ ದ ಬೈಕ್ ಸೌಂಡಿಂಗ್, ಎಲ್ಲ ಈ ವಿಡಿಯೋಲಿ ಕವರ್ ಮಾಡೋಣ. ಇಲ್ಲೇ ತಾನೇನೋ. ಸೊ ಹಿಯರ್ ಇಸ್ ದ ಬೈಕ್. ಕ್ಲೀನಾಗಿದೆ, ಯಾಕೆಂದರೆ ಇವತ್ತು ವಾಶ್ ಮಾಡಿಸಿದೆ. ಈ ಒಂದು ತಿಂಗಳಲ್ಲಿ ಏನೇನು ಮಾಡಿದ್ದೀನಿ ಗಾಡಿಗೆ ಅಂದರೆ, ಫಸ್ಟ್ ಆಫ್ ಆಲ್ ದ ಬೀಸ್ಟ್ ಎಕ್ಸಾಸ್ಟ್. ಈ ಎಕ್ಸಾಸ್ಟ್ ಬಂದುಬಿಟ್ಟು ಟ್ಯಾಪರ್ಡ್ ಎಕ್ಸಾಸ್ಟ್ ಅಂತ. ಸೊ ಐ ಹ್ಯಾವ್ ಚೇಂಜ್ಡ್ ಇಟ್ ಲಾಂಗ್ ವೆರಿ ಲಾಂಗ್ ಎಗೋ. ಈ ಮಫ್ಲರ್ ತೆಗ್ದಿರಲಿಲ್ಲ, ಸೊ ಇಟ್ ವಾಸ್ ಸೌಂಡಿಂಗ್ ಲೈಕ್ ಸ್ಟಾಕ್ ಎಕ್ಸಾಸ್ಟ್. ಸೌಂಡ್ ಮಾತ್ರ ಕ್ರೇಜಿಯಾಗಿದೆ. ಇದು ಪ್ರೈಸ್ ಬಂದುಬಿಟ್ಟು ಅರೌಂಡ್ 3.8 4 ಸಮಥಿಂಗ್. ಸರ್ವಿಸ್ ಸೆಂಟ್ರಲ್ಲಿ ತೊಗೊಂಡಿದ್ದು ಹೆಲಂಕಲ್ಲಿ. ಲೈಕ್ ಇಟ್ ಹ್ಯಾಸ್ ದ ಬೇಸ್, ಇಟ್ಸ್ ವೆರಿ ಲೌಡ್. ಮಫ್ಲರ್ ತೆಗೆದ್ರೆ ಮಾತ್ರ ಕ್ರೇಜಿ ಸೌಂಡು. ಆನ್ BS6 ಐ ಆಮ್ ಟಾಕಿಂಗ್. ಬೇರೆ ವರ್ಷನಲ್ಲಿ ನನಗೆ ಗೊತ್ತಿಲ್ಲ, BS4 BS3 ಬಟ್ ಇಟ್ ಈಸ್ ಪರ್ಫಾರ್ಮಿಂಗ್ ವೆರಿ ಗುಡ್ ಆನ್ BS6 ಆ್ಯಸ್ ಐ ಹ್ಯಾವ್ ಎಕ್ಸ್ಪೀರಿಯನ್ಸ್ಡ್. ಸೌಂಡ್ ಮಾತ್ರ ಕ್ರೇಜಿ, ತಂಪಿದೆ. ಬೇಸ್ ಅಲ್ಟಿಮೇಟ್, ಕ್ರೇಜಿ ರಿಯಾಕ್ಷನ್ ಪಬ್ಲಿಕಲ್ಲಿ ಈ ಎಕ್ಸಾಸ್ಟ್ಗೆ. ಇದನ್ನು ನಾವೇ ಇನ್ಸ್ಟಾಲ್ ಮಾಡಿದ್ವಿ. ಇಫ್ ಯು ಆರ್ ಲುಕಿಂಗ್ ಫಾರ್ ಎನ್ ಎಕ್ಸಾಸ್ಟ್ ಲೈಕ್ ಶಾರ್ಟ್, ನೋಡಿ ಇಷ್ಟೇ ಇರೋದು, ಇದು ಕಾಂಪ್ಯಾಕ್ಟಾಗಿ ಇಷ್ಟೇ ಇದೆ. ಇಟ್ ಸೌಂಡ್ಸ್ ಲೈಕ್ ಆಲ್ಮೋಸ್ಟ್ ಮೆಗಾಫೋನ್ ಎಕ್ಸಾಸ್ಟ್. ಮೆಗಾಫೋನ್ ನೋಡಿರ್ತೀರಾ, ಮೆಗಾಫೋನ್ ಎಕ್ಸಾಸ್ಟ್ ಗೊತ್ತಿರುತ್ತೆ, ಮೋಸ್ಟ್ ಆಫ್ ದಮ್ ವಿಲ್ ಬಿ ನೋಯಿಂಗ್. ಅದ್ರ ಥರನೇ ಇದೆ, ಸಿಮಿಲರ್ ಸೌಂಡ್, ಸಿಮಿಲರ್ ಬೇಸ್, ಬಟ್ ಇಟ್ಸ್ ಫ್ರಮ್ ರಾಯಲ್ ಎನ್ಫೀಲ್ಡ್. ಪವರು ಲೈಕ್ ಒಂದು ಇನ್ಕ್ರೀಸ್ ಆಗಿದೆ, ಬಟ್ ಐ ಕಾಂಟ್ ಆ್ಯಕ್ಯುರೇಟ್ಲಿ ಟೆಲ್ ದ ಪರ್ಸೆಂಟೇಜ್. ಇನ್ನೂ ನೋಡಬೇಕು, ಲೈಕ್ ಇನ್ನೂ ಒಂದು 2-3 ವೀಕ್ಸ್ ಆಗಿದೆ ಅಷ್ಟೇ ಮಫ್ಲರ್ ತೆಗೆಸಿ. ಸೊ ಐ ಶುಡ್, ನನಗೂ ಕಾಲ್ ಸ್ವಲ್ಪ ಏಟಾಗಿತ್ತು, ಸೊ ಐ ಹ್ಯಾವ್ ನಾಟ್ ರೈಡನ್ ದ ಬೈಕ್ ಮಚ್. ಮೈ ಫ್ರೆಂಡ್ಸ್ ವರ್ ರೈಡಿಂಗ್, ದೇ ಟೋಲ್ಡ್ ಮಿ ದಟ್ ಪವರ್ ಹ್ಯಾಸ್ ಇನ್ಕ್ರೀಸ್ಡ್, ಸೊ ಐ ಶುಡ್ ಲುಕ್ ಓವರ್ ಇಟ್, ಎಷ್ಟು ಇನ್ಕ್ರೀಸ್ ಆಗಿದೆ ಏನು ಅಂತ. ಎಕ್ಸಾಸ್ಟ್ ಸೌಂಡು ಕೇಳಿಸ್ಬಿಡ್ತೀನಿ ಒಂದ್ಸರಿ. Idle sound, there is no big difference from stock. ನೀವೇ ಹೇಳ್ಕೊಳ್ಳಿಪ್ಪ, ನಾನಿನ್ನೂ ಮಾತಾಡಲ್ಲ ಎಕ್ಸಾಸ್ಟ್ ಬಗ್ಗೆ. ಸೊ ವೈಸರ್, ಈ ವೈಸರ್ದು ಐ ಥಿಂಕ್ ಐ ಶುಡ್ ಮೇಕ್ ಎನ್ ಅದರ್ ವೀಡಿಯೋ ಆನ್ ದಿಸ್ ವೈಸರ್. ಈ ವೈಸರ್ಗೆ ಇಲ್ಲಿ ಬ್ಲ್ಯಾಕ್ ರ್ಯಾಪ್ ಮಾಡಿಸಿದ್ದೀನಿ. ಇದು ಅಲ್ಯೂಮಿನಿಯಂ ಪ್ಲೇಟಿಂಗ್, ಸ್ಟೈನ್ಲೆಸ್ ಸ್ಟೀಲ್ ಪ್ಲೇಟಿಂಗ್ ಬರ್ತಿತ್ತು, ಅದನ್ನು ರಿಮೂವ್ ಮಾಡಿದ್ದೀನಿ. ಇಟ್ ವಾಸಂಟ್ ಮ್ಯಾಚಿಂಗ್ ದ ಬೈಕ್. ಹೆಡ್ಲೈಟ್ಗೆ DRL ಹಾಕ್ಸಿದ್ದೀವಿ. ಹಾಕ್ಸಿದ ದಿನವೇ ಮೈ ಬಲ್ಬ್ ಗಾಟ್ ರೂಯಿಂಡ್. ದಟ್ ಮೈನಸ್ DRL ಇದೆಯಲ್ಲ, ಇದು ಟೋಟಲಿ ಗಾನ್. ಫ್ಲಿಕರ್ ಆಗ್ತಿದೆ. ಇಟ್ಸ್ ಲೈಕ್ ಹಜಾರ್ಡ್ ವೆನ್ ಯು ಆನ್ ದ ಹಜಾರ್ಡ್. ಮತ್ತು ದ ಬೆಸ್ಟ್ ಪಾರ್ಟ್ ಈಸ್
ಚೇಂಜ್ ದ ಸ್ಪೀಡೋಮೀಟರ್ ವೈರ್. ಲಾಂಗ್ ಟೈಮ್ ನೋ ಸಿ. ಮತ್ತು ಇಲ್ಲೊಂದು ಕ್ರೀಡ್ 350 ಪಾಯಿಂಟು ಸ್ವಲ್ಪ ಶೇಡ್ ಆಗ್ತಾ ಇದೆ. ನವಂಬರ್ ಟು ನವಂಬರ್, ಡಿಸೆಂಬರ್, ಜಾನ್ವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ 1.5 years ಆಗಿದೆ ಗಾಡಿ ತೊಗೊಂಡು. ಪಾಯಿಂಟ್ ಈಸ್ ಫೇಡಿಂಗ್ ಆನ್ ದ ಎಕ್ಸಾಸ್ಟ್ ಆನ್ ದ ಇಂಜಿನ್. ಈ ವಿಡಿಯೋ ಏನು ಅಷ್ಟೊಂದು ಲೆಂತ್ ಇರಲಿಲ್ಲ. ಐ ನೋ ಇಟ್ಸ್ ಇಲ್ಲೀಗಲ್, ಬಟ್ ಸ್ಟಿಲ್ ಬುಲೆಟ್ ತೊಗೊಂಡ್ಮೇಲೆ ಯು ಶುಡ್ ಹ್ಯಾವ್ ದ ಟೈಮ್ ವಿತ್ ಎಕ್ಸಾಸ್ಟ್. ಐ ವಿಲ್ ಪ್ರಾಬಬ್ಲಿ ಪುಟ್ ಬ್ಯಾಕ್ ದ ಮಫ್ಲರ್. ಐ ಡೋಂಟ್ ವಾಂಟ್ ಟು ಹರ್ಟ್ ಪೀಪಲ್ ಲೌಡ್ ಎಕ್ಸಾಸ್ಟ್. ಯಾರೋ ಮಲಗಿರ್ತಾರೆ ನಾನು ಹೋಗೋ ಟೈಮಲ್ಲಿ, ಸುಮ್ಮನೆ ನಾನು ಹೋಗ್ತಾ ಇದ್ದರೆ ಸೌಂಡ್ಗೆ ಅವರೆದ್ದು ಅವ್ರನ್ನ ಕೆಟ್ಟಿ ಅವರು ಬೈಕೊಂಡು ಮಲ್ಕೊಂಡು ಅಪ್ಪಾಪ ಎಲ್ಲ ಬೇಡ ಗುರು. ಈ ಥರ ಎಕ್ಸಾಸ್ಟ್ ಕೊಟ್ಟರೆ ಅಲ್ಲ, you can suggest me going slow, but ಆ ಎಕ್ಸಾಸ್ಟ್ ಸೌಂಡ್ ಕೇಳ್ತಾ ಇದ್ರೆ everyone will get tempted to go like ನಂಬರ್ ಚೆನ್ನಾಗಿದೆ ಗಾಡಿ ಬಸ್ 5747. Follow me on Instagram, Mr. Creed 350. Like the video, comment down something, anything, everything, and please don't forget to subscribe to my channel, hit the bell notification. I'll definitely see you guys in the other one. Stay happy, stay good, bye bye.